ಈ ಒಂದು ಪತ್ರ ಚಳವಳಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಈ ಕಾರ್ಯಕ್ರಮದ ಉದ್ದೇಶ, ಈ ಕಾರ್ಯಕ್ರಮದ ಸಹಯೋಗದೊಂದಿಗೆ ಇವತ್ತಿನ ಪತ್ರ ಚಳವಳಿ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ಮನೆ ಮನೆಗೆ ಪತ್ರಗಳನ್ನ ರವಾನಿಸಿ ಮತದಾನ ನಮ್ಮ ಹಕ್ಕು ನಮ್ಮ ಶಕ್ತಿಯೂ ಕೂಡ ಹೌದು ಎಂಬ ವಿಚಾರವನ್ನ ಎಲ್ಲರಿಗೂ ತಿಳಿಸುವ ಉದ್ದೇಶ ಆಗಿದೆ. ಎಲ್ಲ ತಾಲೂಕಾ ದಂಡಾಧಿಕಾರಿಗಳಿಗೆ ಪತ್ರಗಳನ್ನ ಬಿಡುಗಡೆ ಮಾಡಿರುವಂತಹ ಈ ಉದ್ಘಾಟನಾ ಸಮಾರಂಭ ಸಾಂಕೇತಿಕವಾಗಿ ಪತ್ರ ಬರೆಯಲಿಕ್ಕೆ ಚಾಲನೆ ನೀಡಿರ್ತಕ್ಕಂತ ಮಾನ್ಯ ದಂಡಾಧಿಕಾರಿಗಳಿಗೆ ಅಭಿನಂದನೆಗಳು. ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಕರಿಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಸದ್ಗುರುವೇ ನೀ ಕಲಿಸು, ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಕಲಿಸು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸಮ್ಮಿತ್ರನಾಗಿರಲು ಕಲಿಸು, ಶತ್ರುಗಳಿಗೂ ಸಮ್ಮಿತ್ರನಾಗಿರಲು ಕಲಿಸು, ಹಸಿರು ಮನವು ಒಲಿನ ಜ್ಞಾನಿಸುವುದನ್ನು ಕಲಿಸು, ಜಾನ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನ ಚಲಾಯಿಸಬೇಕು. ಯಾವತ್ತೂ ಬರಂಗಿಲ್ಲ. ಮತದಾನ ಮಾಡೋದ್ರ ಮುಖಾಂತರವಾಗಿ ಯೋಗ್ಯವಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಚುನಾವಣೆ ಮಾಡ್ತಕ್ಕಂಥ ಗುರುತರವಾಗಿರ್ತಕ್ಕಂಥ, ಯಾಕಂದ್ರೆ ದೇಶ ಬೆಳವಣಿಗೆ ಆಗ್ಬೇಕಂತಂದ್ರೆ, ರಾಜ್ಯ ಬೆಳವಣಿಗೆ ಆಗ್ಬೇಕಂತಂದ್ರೆ, ಒಬ್ಬ ಉತ್ತಮ ಏನು ಅಂತಂದ್ರೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡತಕ್ಕಂಥ ಜವಾಬ್ದಾರಿ ಸಹಿತ ನಿಮ್ಮ ಮೇಲಿದೆ. ಸೊ ಆ ಹಿನ್ನೆಲೆಯೊಳಗೆ ನಮ್ಮ ರಾಜ್ಯ ನಮ್ಮ ರಾಷ್ಟ್ರ ಒಂದು ಪ್ರಭುತ್ವವಾಗಿರ್ತಕ್ಕಂಥ ರಾಷ್ಟ್ರ ಆಗ್ಬೇಕಂದ್ರೆ, ಒಂದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಜಗತ್ತೊಳಗೆ ನಮ್ಮನ್ನು ನಾವು ಗುರುತಿಸ್ಕೊಳ್ಬೇಕಾಗಿದೆ, ಜಗತ್ತೊಳಗೆ ಮುಂದುವರಿಬೇಕಾಯ್ತು ಅಂತಂದ್ರೆ, ಅಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡತಕ್ಕಂಥ ಜವಾಬ್ದಾರಿ ಈ ಮತದಾರ ಬಾಂಧವರಲ್ಲಿದೆ, ಮತದಾರ ಪ್ರಭುಗಳಲ್ಲಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಏನು ಅಂತಂದ್ರೆ, ದಿನಾಂಕ 23ನೇ ತಾರೀಕಿನ ದಿವಸ ನಮ್ಮ ಏನು ಅಂತಂದ್ರೆ ಜಿಲ್ಲೆ ಒಳಗೆ ಅನೇಕ ಜಿಲ್ಲೆ ಒಳಗೆ ನಡೀತಾ ಇದೆ. ಮೊದಲನೇದು ಏನಂತಂದ್ರೆ 18ನೇ ತಾರೀಕು ನಡೀತಾ ಇದೆ. 18ನೇ ತಾರೀಕಿನ ದಿವಸ ಮೊದಲೇ ಕರ್ನಾಟಕ ರಾಜ್ಯ ಒಳಗೆ ಏನು ನಡೀತಾ ಇದೆ, ಮತದಾನ ನಡೀತಾ ಇದೆ. ಇನ್ನು 23ನೇ ತಾರೀಕಿನ ದಿವಸ ಎರಡನೇ ಹಂತದ ಮತದಾನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಆ 23ನೇ ತಾರೀಕೊಳಗೆ ನಿಮ್ಮ ಮನೆಯೊಳಗೆ ಎಲ್ಲ ಏನು ಅಂತಂದ್ರೆ ಏನು ಅರ್ಹತೆ ಹೊಂದಿರತಕ್ಕಂಥ ಮತದಾರರ ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಣ್ಣ ಇರ್ಬೋದು, ಯಾರೇ ಇರಲಿ, ಅವ್ರೆಲ್ಲರಿಗೂ ಏನಂತಂದ್ರೆ 23ನೇ ತಾರೀಕು ಎಲ್ಲೇ ಹೋಗಿ ಅವ್ರ ನಾವು ಕೆಲಸ ಮಾಡೋಕ್ಕೆ ಏನಂತಂದ್ರೆ ಬೇಡಂದಿಲ್ಲ, ಕೆಲಸಕ್ಕೆ ಹೋಗ್ಲಿಕ್ಕೆ ಬೇಡಂದಿಲ್ಲ, ಅವ್ರಿಗೆ ಏನಾಗಬೇಕು ಅಂತಂದ್ರೆ ಮತದಾನ ಮಾಡಿ ಬೆಳಿಗ್ಗೆ ಏನು ಅಂತಂದ್ರೆ 8 ಗಂಟೆಗೆ ಅಂತಂದ್ರೆ ಮತದಾನ ಪ್ರಾರಂಭ ಆಗಿರ್ತದೆ. ಈಗ ಏನು ಅಂತ ಮತ್ತೆ ಒಂದು ತಾಸು ಹೆಚ್ಚಿಗೆ ಮಾಡಿದಾರೆ, 6 ಗಂಟೆ ತಕ್ಕೊಂಡು ಮತದಾನ ಮಾಡ್ಬೋದು. ಸೊ ಆ ಒಂದು ಏನಂತಂದ್ರೆ ಮತದಾನ ಪ್ರಕ್ರಿಯೆ ಒಳಗೆ ತಾವೆಲ್ಲ ಏನು ಅಂತಂದ್ರೆ ಮನೆಯಾಗಿರ್ತಕ್ಕಂಥ 8 ಗಂಟೆಗೆ ಅವ್ರು ಮತದಾನ ಮಾಡಿ ತಮ್ಮ ಕೆಲಸಕ್ಕೆ ತಮ್ಮ ಕಾರ್ಯಕ್ಕೆ ಯಾವುದೇ ಅಡಚಣೆ ಉಂಟು ಮಾಡದ ಹಾಗೆ ಮತವನ್ನು ಏನಪ್ಪ ಅಂದ್ರೆ ಚಲಾವಣೆ ಮಾಡಿಕೆಸಿಂದ ಒಂದು ಪ್ರಬುದ್ಧವಾಗಿರ್ತಕ್ಕಂಥ ರಾಷ್ಟ್ರವನ್ನು ನಿರ್ಮಾಣ ಮಾಡುವಲ್ಲಿ ತಮ್ಮದೂ ಸಹಿತ ಪಾತ್ರ ಅತ್ಯಂತ ದೊಡ್ಡದಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನನ್ನು ಇಲ್ಲಿ ಆದಂತ ಮತವನ್ನು ಚಲಾವಣೆ ಮಾಡಬೇಕು. ಆ ಜವಾಬ್ದಾರಿ ಹೆಂಗ್ ಇರ್ಬೇಕಂತಂದ್ರ, ಈಗ 2019 2024 ಮತ್ತೆ ಲೋಕಸಭಾ ಚುನಾವಣೆ ಬರ್ತೈತಿ. ಅವಾಗ ನಿಮ್ಗೆ ಏನ್ ಅನಿಸ್ಬೇಕಂದ್ರ, ನಾ 2019 ಯಾರಿಗೆ ಓಟ್ ಹಾಕಿನಲ್ಲಪ್ಪ, ನನಗೆ ತೃಪ್ತಿ ಐತಿ ಅಂದ್ರೆ ಓಟ್ ಹಾಕಿದ್ದಕ್ಕ ಒಂದ್ ಸಾರ್ಥಕ ಆಗ್ತೈತಿ. ನಿಮ್ ಪಾಲಕರಿಗೆ ನಿಮ್ ಸಂಬಂಧಿಕರಿಗೆ ತಿಳಿಸಿ ಹೇಳ್ಬೇಕು, ಓಟ್ ಹಾಕೋಕ್ಕಿಂತ ಮುಂಚೆ ಒಂದಲ್ಲ 10 ಸರ್ತಿ ವಿಚಾರ ಮಾಡ್ರಿ. ಈಗ ಓಟ್ ಹಾಕಿರೋ ಮತ್ತೆ ನೀವು 5 ವರ್ಷ ಬಿಟ್ಟ ಹಾಕೋದಾಗತ್ತ. ಯಾವುದೇ ಆಮಿಷಗಳಿಗೆ ದುಡ್ಡು ತಗೊಂಡು ಆಮೇಲೆ ಎಲ್ಲೋ ಊಟದ ವ್ಯವಸ್ಥೆ ಮಾಡಿಸಿದ್ರೆ ಅಂಥದ್ದಕ್ಕೆ ಯಾವುದಕ್ಕೂ ಮರುಳಾಗಿ ಓಟ್ ಹಾಕಬೇಡ್ರಿ. ದಯವಿಟ್ಟು ಒಂದಲ್ಲ 10 ಸರ್ತಿ ವಿಚಾರ ಮಾಡಿ ನೀವು ಓಟ್ ಹಾಕ್ರಿ ಅಂತ ನಿಮ್ಮ ಪಾಲಕರಿಗೆ ನೀವು ಹೇಳಬೇಕು. ಮತ್ತು ಎಲ್ಲರೂ ಯಾವುದೇ ಕೆಲಸ ಇದ್ರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಲೇಬೇಕು. ಯಾಕಂದ್ರೆ ಮತದಾನ ಬರೋದು ಇದು ವಂಚಿತ ಆಗಬಾರ್ದು. ನಮ್ಮ ಮತದಾನ ಎಲ್ಲರೂ ಮತದಾನ ಮಾಡಬೇಕಂತ ನಾನು ಮನವಿ ಮಾಡ್ಕೊಳ್ತಾ ನಾನು ಒಂದು 2 ಮಾತನ್ನು ಮುಗಿಸ್ತೇನೆ.